ನಮಸ್ಕಾರ ಎಲ್ಲರಿಗೂ. ಗುರುಜ್ಯೋತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಚಿದಂಬರ ಮಹಾಗುರು ಚರಿತ್ರೆಯ 12ನೇ ಅಧ್ಯಾಯವನ್ನು ನೋಡೋಣಂತ. ಯಜ್ಞದ ಪೂರ್ವಾಂಗವು. ಶ್ರೀ ಚಿದಂಬರ ಕಂಗೇರಿ ತಟನಿವಾಸ ಸ್ಥಾನ ಸಚ್ಚಿದಾನಂದ ಗಣಪ್ರಿಯ ರೂಪಾತ್ಮನೇ ನಮಃ. ಓಂ ಶ್ರೀ ಶಿವಚಿದಂಬರಾಯ ನಮಃ. ಸದ್ಗುರುವೇ, ನೀನು ಕೃಪಾದೃಷ್ಟಿ ಹರಿಸಿ ನನ್ನಲ್ಲಿರುವ ಅರಿಷಡ್ವರ್ಗಗಳನ್ನು ಅಳಿಸಿ ಹಾಕು. ಗುರುಗಳು ಸಂಚಾರದಲ್ಲಿರುವಾಗ ಕ್ಷಯನಾಮ ಸಂವತ್ಸರದಲ್ಲಿ ಭೀಕರ ಬರಗಾಲ ಬಂದು ಜನರು ಅನ್ನ ನೀರಿಲ್ಲದೆ ತಳಮಳಿಸ ಹತ್ತಿದಾಗ ಗುರುಗಳು ಅಲ್ಲಲ್ಲಿ ಅನ್ನ ಛತ್ರಗಳನ್ನಿಟ್ಟು ಅನ್ನದಾನದ ಮಹತ್ವ ತಿಳಿಸುತ್ತಾ ಬರಗಾಲದ ಭಯ ನಿವಾರಣೆ ಮಾಡುತ್ತಲಿದ್ದರು. ನವಲಗುಂದದಲ್ಲಿ ಅನ್ನ ಸಂತರ್ಪಣೆ ಪ್ರಾರಂಭಿಸಿ ಅಲ್ಲಿಯೇ ಸುತನಾದ ಕಾಶಿನಾಥನ ಉಪನಯನವನ್ನು 100 ಬಾಲಕರ ಜೊತೆ ಮಾಡಿದರು. ಅಲ್ಲಿರುವಾಗ ವಿಶ್ವಂಭರ ಗೋಖಲೆ ಎಂಬ ಸೇನಾಧಿಕಾರಿಯು ತನ್ನ ಸರ್ವಸ್ವವನ್ನು ಸ್ವಾಮಿಗರ್ಪಿಸಿ ಸೇವೆಗೆ ನಿಂತನು. ಘೋರ ಬರಗಾಲ ನಿವಾರಣೆಯ ಉಪಾಯವೇನೆಂದು ವಿಶ್ವಂಭರನು ಹಾಗೂ ದಿವಾಕರ ದೀಕ್ಷಿತರು ಮಹಾಸ್ವಾಮಿಯನ್ನು ಕೇಳಲು ದುರ್ಭಿಕ್ಷೆ ಹೋಗಲಾಡಿಸಲು ಯೋಗ್ಯ ಬ್ರಾಹ್ಮಣರಿಂದ ಸೋಮಯಾಗ ಮಾಡಿಸಬೇಕೆಂದು ಹೇಳಿದರು. ಆಗ ಅವರಿಬ್ಬರು, ನಿಮಗಿಂತ ಯೋಗ್ಯ ಬ್ರಾಹ್ಮಣರು ಭೂಮಂಡಲದಲ್ಲಿ ಯಾರೂ ಇಲ್ಲ, ನೀವೇ ಯಜ್ಞದ ಸಂಕಲ್ಪ ಮಾಡಿರಿ ಎಂದು ಪಟ್ಟು ಹಿಡಿದಾಗ ಕೊನೆಗೆ ಗುರುಗಳು ಒಪ್ಪಿಗೆ ಇತ್ತರು. ರಾಮದುರ್ಗದ ಹತ್ತಿರದ ಮಲಪ್ರಭಾ ದಂಡೆಯಲ್ಲಿರುವ ಗೊಣ್ಣಾಗಾರದಲ್ಲಿ ಯಜ್ಞ ಮಾಡುವುದೆಂದು ನಿಶ್ಚಯಿಸಲಾಯಿತು. ಅವರಿರುವರು ಸಂತೋಷದಿಂದ ಯಜ್ಞಕ್ಕೆ ಬೇಕಾಗುವ ಸಾಮಗ್ರಿಗಳ ಸಂಗ್ರಹಣೆ, ಊಟ, ಉಪಚಾರ, ವಾಸ್ತವ್ಯ ಇತ್ಯಾದಿಗಳ ವ್ಯವಸ್ಥೆ ಮಾಡಲು ಅಣಿಯ ಗುರುಗಳ ಆಜ್ಞೆಯಂತೆ ಕೋಟಿಕೋಲೆಯ ಉಸ್ತುವಾರಿಯನ್ನು ಗರಗದ ಮಡಿವಾಳರಿಗೆ ಒಪ್ಪಿಸಿದರು. ಗುರುಗಳ ಅಂಕಿತ ಹಾಕಿದ ಸೋಮಯಾಗದ ಆಮಂತ್ರಣಾ ಪತ್ರಿಕೆಗಳು ದೇಶದ ಮೂಲೆ ಮೂಲೆಗಳಲ್ಲಿರುವ ವೈದಿಕ ವೃಂದಕ್ಕೂ ರಾಜ ಮಹಾರಾಜರಿಗೂ ಭಕ್ತವೃಂದಕ್ಕೂ ತಲುಪಿ ಸಾಗರೋಪಾದಿಯಲ್ಲಿ ಜನಸಾಗರ ಗೊಣ್ಣಾಗರದ ಯಜ್ಞದಲ್ಲಿ ಭಾಗವಹಿಸಲು ಬಂದರು. ಯಜ್ಞ ಮಂಟಪವನ್ನು ಶಾಸ್ತ್ರೋಕ್ತ ಸುಂದರವಾಗಿ ಸಜ್ಜುಗೊಳಿಸಿದ್ದರು. ಗುರುಗಳು ಯೋಗಿರಾಜ ಶ್ಯಾಮ ಭಟ್ಟರ ಜೊತೆಗೆ ಮಂಟಪ ವೀಕ್ಷಿಸುತ್ತಿರುವಾಗಲೇ ವಿಪ್ರನೋರ್ವನು ಆಗಮಿಸಿ ಯಜ್ಞಕುಂಡದಲ್ಲಿ ಇಳಿದು ಗೌಪ್ಯನಾದನು. ಇದನ್ನು ವೀಕ್ಷಿಸಿದ ಜನರು ಆಶ್ಚರ್ಯಚಕಿತರಾಗಿ ಗುರುಗಳಿಗೆ ಕೇಳಲು ಸ್ವತಃ ಅಗ್ನಿ ನಾರಾಯಣನೇ ಯಜ್ಞಕುಂಡದಲ್ಲಿ ನೆಲೆಸಿದನು ಎಂದು ಅರುಹಲು ಎಲ್ಲರೂ ಆನಂದ, ಆಶ್ಚರ್ಯ, ಸಂತೋಷಪಟ್ಟರು. ದೇವಾನುದೇವತೆಗಳೇ ಮಹಾದೇವನು ಮಾಡುವ ಯಜ್ಞದಲ್ಲಿ ಭಾಗವಹಿಸಲು ಬೇರೆ ಬೇರೆ ರೂಪದಿಂದ ಬಂದಿಳಿದಿದ್ದರು. ಮಾನವನಲ್ಲಿರುವ ಅರಿಷಡ್ವರ್ಗಗಳನ್ನು, ಪಶುತ್ವಗಳನ್ನು ಯಜ್ಞದಲ್ಲಿ ದಹಿಸಿ ಜ್ಞಾನ ಮೋಕ್ಷ ಪಡೆಯುವ ತತ್ವ ಎಲ್ಲರಿಗೂ ತಿಳಿಯಲಿ ಎಂದೇ ಗುರುಗಳು ತಾರಕಾರ್ಥವಾಗಿ ಈ ಕರ್ಮಯಜ್ಞಕ್ಕೆ ಅಣಿಯಾಗಿದ್ದರು. 12ನೆಯ ಅಧ್ಯಾಯ ಸಮಾಪ್ತವಾದುದು. ಶ್ರೀ ಚಿದಂಬರಾರ್ಪಣ ಮಸ್ತು. ಜೈ ಚಿದಂಬರ. ಈಗೊಂದು ಚಿದಂಬರರ ಹಾಡು. ಇಷ್ಟು ಹೊತ್ತು ಇಲ್ಲೇ ಇತ್ತು ಎಲ್ಲಿ ಹೋಯಿತು, ಎಷ್ಟು ಹುಡುಕಿದರೂ ಕಂದ ಕಾಣದಾಯಿತು, ತೂಗಿ ಹಾಡಿ ಮಲಗಿಸಿತ್ತು ತೊಟ್ಟಿಲದೊಳಗಿತ್ತು, ಆಗಲೇ ಕಣ್ಣು ತಪ್ಪಿಸಿ ತಕ್ಷಣ ಮಾಯವಾಗಿತ್ತು, ಮೊಗದ ಹೊಳಪು ಹೋಲಿಕೆ ಹುಣ್ಣಿಮೆ ಚಂದಿರನಂತಿತ್ತು, ಬಗೆ ಬಗೆಯ ಆಟವಾಡುತ್ತ ಅಂಬೆ ಗಾಲನು ಇಡುತ್ತಿತ್ತು, ಗುಂಗುರು ಗೂದಲು ಮಂಗಳ ಮೊಗಕ್ಕೆ ಮೆರಗನು ಕೊಟ್ಟಿತ್ತು, ಕಂಗಳ ಕಾಂತಿ ಕಿರಣಕ್ಕೆ ಶಾಂತಿ ಸ್ನೇಹವೂ ಆಗಿತ್ತು. ಇಷ್ಟು ಹೊತ್ತು ಇಲ್ಲೇ ಇತ್ತು ಎಲ್ಲಿ ಹೋಯಿತು, ಎಷ್ಟು ಹುಡುಕಿದರೂ ಕಂದ ಕಾಣದಾಯಿತು, ಶ್ಯಾಮವರ್ಣದ ಶಿಶುವಿನ ನಾಸಿಕ ಸಂಪಿಗೆಯಂತಿತ್ತು, ಕೋಮಲವಾದ ಹಸ್ತವು ಕಮಲದ ಹೂವಿನ ಹಾಗಿತ್ತು, ಬಲಕರ್ಣದಲ್ಲಿ ಬಿಲ್ವ ಪತ್ರೆ ಬಿಳಿ ಮಂತ್ರಾಕ್ಷತೆ ಇತ್ತು, ಬಲು ಹಸನಾದ ನೊಸಲಲ್ಲಿ ಭಸ್ಮದ ಬೆರಳು ಮೂಡಿತ್ತು. ಇಷ್ಟು ಹೊತ್ತು ಇಲ್ಲೇ ಇತ್ತು ಎಲ್ಲಿ ಹೋಯಿತು, ಎಷ್ಟು ಹುಡುಕಿದರೂ ಕಂದ ಕಾಣದಾಯಿತು, ಎದೆ ರುದ್ರಾಕ್ಷಿ ಮಣಿ ಮಾಲೆ ಎದ್ದು ಕಾಣುತ್ತಿತ್ತು, ಎದುರಿಗೆ ಬಂದರೆ ಎತ್ತಿ ಮುದ್ದಾಡುವ ಮನಸ್ಸಾಗುತ್ತಿತ್ತು, ಪುಟ್ಟ ಕರಗಳ ಮುಂದೆ ಮಾಡಿ ಕರೆಯುತ್ತಾ ಇತ್ತು, ಮುಟ್ಟಿಗಲ್ಲಕ್ಕೆ ಮುತ್ತನು ಕೊಟ್ಟರೆ ಕುಲುಕುಲು ನಗುತ್ತಿತ್ತು. ಇಷ್ಟು ಹೊತ್ತು ಇಲ್ಲೇ ಇತ್ತು ಎಲ್ಲಿ ಹೋಯಿತು, ಎಷ್ಟು ಹುಡುಕಿದರೂ ಕಂದ ಕಾಣದಾಯಿತು, ಮಾರ್ತಾಂಡ ದೀಕ್ಷಿತರಿಗೆ ಮಾತನು ಕೊಟ್ಟದು ಪಾಲಿಸಿತು, ಮಾತೆ ಲಕ್ಷ್ಮಿಯ ಮೊಲೆ ಹಾಲುಂಡು ಮಗುವದು ಬೆಳೆದಿತ್ತು, ತುತ್ತು ಇಕ್ಕಿದ ತಾಯಿಗೆ ಬಾಯಿಲಿ ಪೃಥ್ವಿಯ ತೋರಿಸಿತು, ನಿತ್ಯ ನೆನೆಯುವ ಸದ್ಭಕ್ತರಿಗೆ ಪ್ರತ್ಯಕ್ಷವಾಯಿತು,
ಇಷ್ಟು ಹೊತ್ತು ಇಲ್ಲೇ ಇತ್ತು ಎಲ್ಲಿ ಹೋಯಿತು, ಎಷ್ಟು ಹುಡುಕಿದರೂ ಕಂದ ಕಾಣದಾಯಿತು. ಮುಕ್ಕಣ್ಣನಿಗೆ ಮಣ್ಣೆಡೆ ಮಾಡಿ ಮಗುವದು ಆಡಿತ್ತು, ಮುಕ್ಕಿದರೆಲ್ಲ ಮಣ್ಣದು ಮಕ್ಕಳಿಗೆ ಸಕ್ಕರೆಯಾಗಿತ್ತು. ಮಣ್ಣಿನ ಆನೆಗೆ ಪ್ರಾಣವ ಕೊಟ್ಟು ಕುಣಿಸಿ ಬಿಟ್ಟಿತ್ತು, ಕಣ್ಣು ಮುಚ್ಚಿದ ಬಸವನ ಬದುಕಿಸಿ ಕೀರ್ತಿಯ ಪಸರಿಸಿತು. ಇಷ್ಟು ಹೊತ್ತು ಇಲ್ಲೇ ಇತ್ತು ಎಲ್ಲಿ ಹೋಯಿತು, ಎಷ್ಟು ಹುಡುಕಿದರೂ ಕಂದ ಕಾಣದಾಯಿತು. ನಂಬಿದ ಭಕ್ತರ ಕಂಬನಿ ಕಂಡು ಕರುಣೆಯ ತೋರಿಸಿತು, ಹುಂಬರ ತಲೆಯದಿ ತತ್ವದ ತಿರುಳನು ತುಂಬುತ್ತಾ ಬಂತು. ಎಲ್ಲಿಗೆ ಹೋಯಿತೆಂದು ನನಗೆ ಅಚ್ಚರಿಯಾಗಿತ್ತು, ಎಲ್ಲ ಕಡೆಗೂ ಒಲಿದು ಲೀಲೆಯ ತೋರಿಸಿ ತಿರುಗಿ ಬಂತು. ಇಷ್ಟು ಹೊತ್ತು ಇಲ್ಲೇ ಇತ್ತು ಎಲ್ಲಿ ಹೋಯಿತು, ಎಷ್ಟು ಹುಡುಕಿದರೂ ಕಂದ ಕಾಣದಾಯಿತು. ಕೂಸದು ಬಂದು ಕಂಗೇರಿಯಲ್ಲಿ ಕಾಲನು ಇಟ್ಟಿತ್ತು, ವಾಸವು ಮಾಡಿತು ಲಿಂಗದ ಬಳಿಗೆ ಆ ಹೊಳೆವ ಮುತ್ತು. ಮುತ್ತಿನ ಹೊಳಪು ಸುತ್ತು ನಾಡಿನ ಸೀಮೆಯಲ್ಲಿ ಬಿತ್ತು, ಸತ್ಯ ಚಿದಂಬರ ಆತನ ಪಾದಕ್ಕೆ ಬಾಗಿಸು ನಿನ ಕತ್ತು. ಇಷ್ಟು ಹೊತ್ತು ಇಲ್ಲೇ ಇತ್ತು ಎಲ್ಲಿ ಹೋಯಿತು, ಎಷ್ಟು ಹುಡುಕಿದರೂ ಕಂದ ಕಾಣದಾಯಿತು, ಎಷ್ಟು ಹುಡುಕಿದರೂ ಕಂದ ಕಾಣದಾಯಿತು. ದಯವಿಟ್ಟು ನಮ್ಮ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತೀನಿ. ಇಷ್ಟೊತ್ತು ಕತೆ ಹಾಗೂ ಹಾಡು ಕೇಳಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ.